ರಾಜ್ಯದಲ್ಲಿ ಅತ್ಯುತ್ತಮ ಹೆಸರು ಶ್ರೀ ದೇವರಾಜು ಅರಸು ಮೆಡಿಕಲ್ ಕಾಲೇಜಿಗಿದೆ ಜಾಲಪ್ಪನವರು ದೂರವಿಟ್ಟಿದ್ದ ಮಕ್ಕಳೇ ಇಂದು ಜಾಲಪ್ಪನವರ ಮೆಡಿಕಲ್ ಕಾಲೇಜನ್ನು ಬೀದಿಗೆ ತರುವಂತಹ ರಂಪಾಟ ಮಾಡಿದ್ದಾರೆ ಎಂದು ಎಚ್ ಜೆ ನಾಗೇಶ್ ತಿಳಿಸಿದ್ದಾರೆ ನಾವೇನು ಬಳೆ ತೊಟ್ಕೊಂಡಿದ್ದೀವ ನ್ಯಾಯಾಂಗ ಇಲ್ವಾ ಮಕ್ಕಳನ್ನ ಜಾಸ್ತಿ ಅತ್ರಕ್ಕೆ ಯಾವುದೇ ಕಾರಣಕ್ಕೂ ಬಿಡ್ತಿರಲಿಲ್ಲ ಯಾವುದೇ ವಿಚಾರ ಹಿಂದುಳದ ವರ್ಗಗಳ ಒಂದು ಟ್ರಸ್ಟ್ ಮೊದಲನೇದಾಗಿ ನಮ್ಮ ತಂದೆಯವರು ಬಹಳ ಕಟ್ಟುನಿಟ್ಟಿನ ಮನುಷ್ಯ ಯಾರೊಬ್ಬರನ್ನು ಅವರ ಸರ್ಕಾರಿ ಕಾರಲ್ಲಿ ಇದುವರೆಗೂ ಒಂದು ದಿವಸ ಕೂರಿಸಿರಲಿಲ್ಲ ಯಾರ ಪ್ರಚೋದನೆನೋ ನನಗೆ ಗೊತ್ತಿಲ್ಲ ಅವರು ಏಕಾಯಕಿ ಬಂದು ನಿನ್ನೆ ಈ ತರ ಮಾಡಿ ನಮ್ಮ ತಂದೆಯವರ ಸತ್ತಿದ್ದು ಒಂದೂವರೆ ತಿಂಗಳು ಕೂಡ ಆಗಿಲ್ಲ ಈ ಟ್ರಸ್ಟ್ ಚಾರಿಟಬಲ್ ಟ್ರಸ್ಟ್ ನಾನು ನಿಲ್ಲೋದು ಜಾಲಪ್ಪನವರ ಒಂದು ವಿಷನ್ ಮಿಷನ್ ಬಗ್ಗೆ ಫ್ಯಾಮಿಲಿ ಟ್ರಸ್ಟ್ ಆಗಿದ್ದಿದ್ರೆ ನಾನು ಫ್ಯಾಮಿಲಿ ಅವರ ಜೊತೆ ಇರ್ತಾ ಇದ್ದೆ ನಮ್ಮ ಫ್ಯಾಮಿಲಿ ಅವರಿಗೆ ಯಾರು ವರ್ಗಿನ ಶಕ್ತಿ ಅವರು ಯಾರು ಪ್ರಚೋದನೆ ಮಾಡ್ತಾ ಇದ್ದಾರೆ ಇಂದು ಜಾಲಪ್ಪ ಮೆಡಿಕಲ್ ಕಾಲೇಜಿನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ ಜಾಲಪ್ಪ ಈ ಮೊದಲೇ ಅವರ ಕುಟುಂಬದವರನ್ನು ದೂರ ಇಟ್ಟಿರುವ ವಿಚಾರ ಎಲ್ಲರಿಗೂ ಗೊತ್ತು ಈಗ ಈ ರೀತಿಯಲ್ಲಿ ಕಾಲೇಜಿನಲ್ಲಿ ಬಂದು ಕೂರುವುದು ತಮ್ಮ ಮನಬಂದಂತೆ ಮಾಡುವುದು ಯಾವ ರೀತಿ ನ್ಯಾಯ ಎಂದು ಪ್ರಶ್ನಿಸಿದರು ಜಾಲಪ್ಪನವರು ಈ ಹಿಂದೆ ಉಯಿಲು ಮೂಲಕ ಮುಂದಿನ ದಿನಗಳಲ್ಲಿ ಯಾರು ಯಾರಿಗೆ ಸ್ಥಾನಮಾನಗಳನ್ನು ನೀಡಬೇಕೆಂದು ಬರೆದಿದ್ದಾರೆ ಅದರ ಪ್ರಕಾರವೇ ಅವರ ಆಶಯದಂತೆ ಕಿರಿಯ ಮಗನಾದ ರಾಜೇಂದ್ರ ಅವರಿಗೆ ಸ್ಥಾನಮಾನಗಳನ್ನು ನೀಡಿದ್ದೇವೆ ಎಂದರು ಈ ಟ್ರಸ್ಟ್ ಯಾರ ಕುಟುಂಬಕ್ಕೆ ಸೀಮಿತವಲ್ಲ ಇದು ಅವರು ಅರಿಯಬೇಕು ಎಂದರು ಈ ವಿಚಾರದ ಹಿಂದೆ ಯಾರ ಕೈವಾಡ ಇದೆ ಎಂದು ನಮಗೆ ಗೊತ್ತಿದೆ ಈ ಹಿಂದೆ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾಗ ನಮ್ಮಿಂದಲೇ ಗೆದ್ದು ಬೇಕಿದ್ದು ಈಗ ನಮಗೆ ತೊಂದರೆ ನೀಡುವ ಸಲುವಾಗಿ ಈ ರೀತಿಯಲ್ಲಿ ಜಾಲಪ್ಪನವರ ಕುಟುಂಬದವರನ್ನು ಮುಂದೆ ಬಿಟ್ಟು ಆಟವಾಡುತ್ತಿದ್ದಾರೆ ಎಂದು ದೂರಿದ್ದಾರೆ ಒಂದು ಮನೆ ಕುಟುಂಬ ಅಂದ ಮೇಲೆ ಬೇಕಾದಷ್ಟು ಸಮಸ್ಯೆಗಳು ಬರಬಹುದು ಇಲ್ಲ ಅಂತ ಹೇಳಲ್ಲ ಆದರೆ ಇದು ಕುಟುಂಬದ ವ್ಯವಹಾರ ಅಲ್ಲ ಮೊದಲನೆಯದಾಗಿ ಹೇಳಬೇಕು ಅಂತಂದ್ರೆ ಈ ಟ್ರಸ್ಟ್ ಚಾರಿಟಬಲ್ ಟ್ರಸ್ಟ್ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ದೇವರಾಜರ್ಸ್ ಎಜುಕೇಶನಲ್ ಟ್ರಸ್ಟ್ ಅಂತಂದ್ರೆ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ತದನಂತರ ಜಾಲಪಾಜಿ ಅವರು ತಿರೋದ ನಂತರ ಇದನ್ನ ನಮ್ಮ ಟ್ರಸ್ಟ್ಗಳೆಲ್ಲ ಸೇರಿ ಯಾಕೆ ಅಂತಂದ್ರೆ 2 ತಿಂಗಳು ಒಳಗಡೆ ಅದನ್ನ ಆಯ್ಕೆ ಮಾಡಬೇಕಾಗಿದೆ ಅಧ್ಯಕ್ಷರನ್ನ ಉಪಾಧ್ಯಕ್ಷರನ್ನ ಸೆಕ್ರೆಟರಿಯನ್ನ ಒಮ್ಮತದಿಂದ ಎಲ್ಲಾ ಟ್ರಸ್ಟ್ಗಳು ಆಯ್ಕೆ ಮಾಡಿದ್ದಾರೆ ಇದಕ್ಕೆ ಜಾಲಪಾಜಿಯವರ ಮೊಮ್ಮಕ್ಕಳು ಮಗಳು ಇಬ್ಬರು ಅವರು ಬಂದಿದ್ರು ಅವರು ಬಂದು ಈ ಟ್ರಸ್ಟ್ನ ಆಗುವಗಳಲ್ಲಿ ಭಾಗವಹಿಸಿ ಅವರೇ ಪ್ರಪೋಸಲ್ ಮಾಡಿದ್ದಾರೆ ನಮಗೆ ಜಾಲಪಾಜಿಯವರು ಯಾರಾದರೂ ಮಾಡಬೇಕಾಗಿದ್ರೆ ಯಾರನ್ನಾದರೂ ಆಯ್ಕೆ ಮಾಡಬೇಕಾದ್ರೆ ಟ್ರಸ್ಟಿ ಆಗಲಿ ಇನ್ನೊಂದೇ ಆಗಲಿ ಏನಾದರೂ ಮಾಡಬೇಕಾದ್ರೆ ಅವರು ಎಲ್ಲರನ್ನ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಅವರ ಪ್ರತಿಭೆಯನ್ನು ಗುರುತಿಸಿ ಅವರ ತಕ್ಕಂತ ಸ್ಥಾನಮಾನಗಳನ್ನು ಕೊಡ್ತಾ ಇದ್ದರು ಅವರು ನರಸಿಂಹಸ್ವಾಮಿ ಅವರಿಗೆ ಅವಾಗ ಕೊಟ್ಟಿದ್ರು ಅವರಿಗೆ 2000ನೇ ಇಸ್ವಿಯಲ್ಲಿ ಕೊಟ್ಟಾಗ ಅವರು ಜಾಲಪಾಜಿಯವರ ವಿರುದ್ಧವಾಗಿ ನಡೆಕೊಂಡಿದ್ದಕ್ಕೋಸ್ಕರ ಅವರ ಹೆಸರನ್ನ ತದನಂತರ ಅವರು 2015 ರಲ್ಲಿ ಬೇರೆ ಹೆಸರನ್ನ ಒಂದು ಚೇಂಜ್ ಮಾಡಿ ಅವರ ಮಕ್ಕಳಲ್ಲಿ ಯಾರಾದರೂ ಒಬ್ಬರು ಕೊಡಬಹುದಲ್ಲ ಆ ಮಕ್ಕಳಲ್ಲಿ ಚೇಂಜ್ ಮಾಡಿದಾಗ ಅದನ್ನ 2015 ರಲ್ಲಿ 16ರಲ್ಲಿ ಕೊಟ್ಟು ಸೀಲ್ ಮಾಡಿ ನಮ್ಮ ತದನಂತರ ಇದನ್ನು ಓಪನ್ ಮಾಡಿ ಅವರು ಕೊಡಬೇಕು ಅಂತ ಮಾಡಿದ್ದಾರೆ ಅದರಲ್ಲಿ ಯಾರು 7 ಜನ ಸಾಹೇಬರ ಮಕ್ಕಳು ಇರೋದು ಅದರಲ್ಲಿ ಒಬ್ಬರನ್ನ ಮಾಡಿದ್ದಾರೆ ಅದನ್ನ ನಾವು 18ನೇ ತಾರೀಕು ನಮ್ಮ ಮೀಟಿಂಗ್ ನಲ್ಲಿ ಅದನ್ನ ಓಪನ್ ಮಾಡಿದಾಗ ರಾಜೇಂದ್ರ ಅವರ ಹೆಸರು ಅದರಲ್ಲಿ ಇತ್ತು ಎಲ್ಲರ ಸಮಕ್ಕದಲ್ಲಿ ಅವರ ಹೆಸರನ್ನ ಪಬ್ಲಿಕ್ ಮಾಡಿ ಟ್ರಸ್ಟಿ ಪರ್ಮನೆಂಟ್ ಟ್ರಸ್ಟಿ ಆಗಿ ಅವರ ಸ್ಥಾನದಲ್ಲಿ ಅಂದ್ರೆ ಅವರ ಒಂದು ಅವರ ಆಸೆಗಳೇನಿತ್ತು ಅದರ ಬಗ್ಗೆ ಅವರನ್ನ ಟ್ರಸ್ಟಿಯಾಗಿ ಆಯ್ಕೆ ಮಾಡ್ಕೊಂಡಿದ್ದೀವಿ ಇದ್ಬಿಟ್ಟು ಇಲ್ಲಿ ಯಾರನ್ನ ಯಾರು ನೆಗ್ಲೆಕ್ಟ್ ಮಾಡಿದ್ರು ಯಾರನ್ನ ಯಾರು ಇದು ಮಾಡಿದ್ರು ಅನ್ನೋದಿಲ್ಲ ಮೊದಲನೇದಾಗಿ ನಮ್ಮ ತಂದೆಯವರು ಬಹಳ ಕಟ್ಟುನಿಟ್ಟಿನ ಮನುಷ್ಯ ಮಕ್ಕಳನ್ನ ಜಾಸ್ತಿ ಹತ್ತಿರಕ್ಕೆ ಯಾವುದೇ ಕಾರಣಕ್ಕೂ ಬಿಡ್ತಿರಲಿಲ್ಲ ಯಾವುದೇ ವಿಚಾರ 4 ಸಾರಿ ಮಂತ್ರಿಗಳಾಗಿದ್ದಾರೆ ಅವರು 4 ಸಾರಿ ಎಂಪಿ ಆಗಿದ್ದರು ಸೆಂಟ್ರಲ್ ಲೆವೆಲ್ ಮಿನಿಸ್ಟರ್ ಆಗಿದ್ದರು ನಿಮ್ಗೆ ಆಶ್ಚರ್ಯ ಆಗ್ಬೋದು ಯಾರೊಬ್ಬರನ್ನು ಅವರ ಸರ್ಕಾರಿ ಕಾರಲ್ಲಿ ಇದುವರೆಗೂ ಒಂದು ದಿವಸ ಕೂರಿಸಿರಲಿಲ್ಲ ಅವರು ಯಾರ ಒಂದು ಶಿಫಾರಸ್ ಮೇಲೆ ಒಬ್ಬರನ್ನು ಟ್ರಾನ್ಸ್ಫರ್ ಗಿನ್ಸ್ವರ್ಗೆ ಅವಕಾಶ ಕೊಡ್ತಿರಲಿಲ್ಲ ಬೆಂಗಳೂರಲ್ಲಿ ಮನೆಗಿದ್ದಾಗ ಅವ್ರು ಹೇಳ್ತಿದ್ದು ಇಷ್ಟೇ ನೀವು ಊರಲ್ಲಿದ್ದೀರಿ ಯಾವಾಗ 15 ದಿವಸಕ್ಕೆ ತಿಂಗಳಿಗೆ ಒಂದು ಸಾರಿ ಬನ್ನಿ ಒಂದು ದಿವಸ ಇಲ್ಲಿರಿ ಆರಾಮಾಗಿ ಆಮೇಲೆ ಡಿಪಾರ್ಟಿಂಗ್ ನೀವು ಹೋಗಿ ಇದು ಅವರ ಒಂದು ಕಟ್ಟುನಿಟ್ಟಿನ ಒಂದು ಇದಾಗಿರೋದ್ರಿಂದ ನಾವು ಅದೇ ಥರನೇ ಅವ್ರಿಗೆ ಯಾವುದೇ ಉತ್ತರ ಹೇಳಿದಾಗ ಅವ್ರು ಭವಿಸಿದ್ದ ಅವ್ರ ಜಮೀನುಗಳು ನಮಗೆ ಕೊಟ್ಟರು
ವಿದ್ಯೆ ಕೊಟ್ಟರು ನಮ್ಮ ಪಾಡಿಗೆ ನಾವು ಜೀವನ ಮಾಡ್ಕೊಂಡಿದ್ವಿ ತದನಂತರ 2004 ರಿಂದ ನಾನು ಒಬ್ಬ ಮಾತ್ರ ಬಂದೆ ಇವರು ಯಾರು ಬರಲಿಲ್ಲ ಆಗ ಈಗ ಅವರು ಹೇಳ್ತಾ ಇರೋದು ಇದು ಆಸ್ ಇಫ್ ಫ್ಯಾಮಿಲಿ ಟ್ರಸ್ಟ್ ಆಗಿದೆ ಇದು ಫ್ಯಾಮಿಲಿ ಟ್ರಸ್ಟ್ ಅವರು ನಮಗೆ ಕೊಡಿ ಫ್ಯಾಮಿಲಿ ಟ್ರಸ್ಟ್ ಅವರು ನಮಗೆ ಕೊಡಿ ಅಂತ ಅವರು ಹೇಳ್ತಾ ಇದ್ದಾರೆ ಅದಕ್ಕೂನು ನಾವು ಆದಷ್ಟು ನಮಗೆ ಈಗ ಇಬ್ಬರಿಗೂ ಮಾರ್ಗದರ್ಶಿಗಳು ನಮ್ಮ ತಂದೆಯವರಿಗೆ ಹತ್ರ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಹತ್ರ ಕೂಡ ಹೋಗಿದ್ವಿ ಅವರು ನಮ್ಮ ಫೌಂಡರ್ ಟ್ರಸ್ಟಿ ಅವರು ಹೇಳಿದ್ರು ಆಯ್ತಪ್ಪ ನಿಮ್ಮ ಬೈಲ ತಗೊಂಬನ್ನಿ ನಿಮ್ಮ ಡೀಟ್ ತಗೊಂಬನ್ನಿ ನಾನು ಯಾರನ್ನ ಪರಿಣಿತ ಆಗಿರ್ತ ಅಡ್ವೊಕೇಟ್ ಕರೆಸ್ತೀನಿ ಇದರಲ್ಲಿ ಏನಾದರೂ ಸಣ್ಣ ಪುಟ್ಟ ಮಾರ್ಪಾಟು ಮಾಡಿ ಏನಾದ್ರು ಅವಕಾಶ ಮಾಡಿದ್ರೆ ಮಾಡೋಣ ಸ್ವಲ್ಪ ಕಾಯಿರಿ ಅಂತ ಹೇಳಿದ್ ನಿಜ ಇವರಿಗೆ ಅಷ್ಟಕ್ಕೆ ಸಮಾಧಾನ ಇಲ್ಲ ಬಹಳ ಆತುರವಾಗಿ ನಿನ್ನೆ ಆ ಕೆಲಸ ಮಾಡಿದ್ದಾರೆ ಬಹಳ ನೋವಾಗುತ್ತೆ ಅದು ಯಾರ ಪ್ರಚೋದನೆನೋ ನನಗೆ ಗೊತ್ತಿಲ್ಲ ಅವರು ಏಕಾಏಕಿ ಬಂದು ನಿನ್ನೆ ಈ ಥರ ಮಾಡಿ ನಮ್ಮ ತಂದೆಯವರ ಸತ್ತಿದ್ದು ಒಂದೂವರೆ ತಿಂಗಳು ಕೂಡ ಆಗಿಲ್ಲ ಇಷ್ಟೆಲ್ಲ ಇದಾಗಿರೋದು ಬಹಳ ಇದು ನವೀನ ಸಂಗತಿ ಇದು ಇದಕ್ಕೆ ಏನೋ ಒಂದು ಪರಿಹಾರ ಅಮಿಕಬಲ್ಲಕ್ಕೆ ಸಿಕ್ಕಲಿ ಅಂತಲೇ ನಾವೆಲ್ಲ ಬಯಸ್ತಾ ಇದ್ದೀವಿ ಹೊರತು ನಾವು ಹೇಳಿದ್ದೆ ಸರಿ ನಾವು ಮಾಡಿದ್ದೆ ಸರಿ ಅಂತೇಳಿ ಇಲ್ಲ